Hi, good morning, children. How are you all? Every day you are fine, no? Because holidays, no school, nothing. Is it? You are all fine. Now, third standard English. Let's start second lesson. First lesson over, no? Classwork, homework, everything finished. And sit and write. Complete the classwork and homework also. Okay. Be careful. Put the date. You should write the date also. Okay, and you should write the post lesson what we are given PDF. Is it? That should be in classwork. Okay, what we are giving finally homework, that should be in homework notebook. Be careful. Classwork ko homework confuse madkobedi. Navi en barsidive online class alli idanna classwork alli bareeli. HW ante en kodtivi adanna matra homework notebook alli bareeli. वन बुक होंमवर्क अंतिक क्लास वर्क डिवाइड फॉर क्लास वर्क फॉर होंमवर्क होंमवर्क HW होंमवर्क अल्ले बोर्ड मेल ना क्लास वर्क अल्ले बरी दिस इज क्लास वर्क व्हाट वी आर राइटिंग ऑन द बोर्ड इज इट क्लास वर्क ना लक्ष्मण पॉइंट्स बरदिद्रे दैट शुड बी क्लास वर्क टुडे वी आर explaining only lesson, is it? I'm not writing anything, just I'm explaining that lesson. Lesson maartta iradrinda ivattu classwork enu irala. After that lesson mugid mele classwork naavu nimge kodtivi. Aita? Okay? Let's start lesson number 2, summer camp. Nimgella gottide summer camp andre enu anta. Is it? Holiday sir. स्कूल एग्जाम मुगद तक ऐनमार समर कैंप अंत स्कूल इज इट ऐनमार स्कूल समर कैंपल एवरीबडी नोस समबडी नो दैट इज इट बिकॉज दे आर अटेंडर ऑलरेडी इज इट समर कैंप अटेंड स्विमिंग क्लासेस एंड स्पोर्ट्स क्लासेस इज इट कोचिंग cricket but you are for first time not like that they are not teaching you swimming you can swim is it third standard also first standard indanu swimming irutte summer camp alli enen maartare neevu last year summer camp before last year also covid is there we are not done any summer camp classes okay yaru madak aagilla ಯಾರು ಎಲ್ಲೋ ಹೋಗಕ ಆಗಲಿಲ್ಲ ಎಲ್ಲ ಅಜಿತಾ ತಮ್ಮನೆ ಹೋಗಿ ಎಂಜಾಯ್ ಮಾಡಿದ್ರು ನನಗೆ ಗೊತ್ತು ಅಲ್ವಾ ಹೌದು ಓಕೆ ಲೆಟ್ಸ್ ಸೀ ಸಮ್ಮರ್ ಕ್ಯಾಂಪ್ ಅಂದ್ರೆ ಏನು ವಾಟ್ ಇಸ್ ದ ಸಮ್ಮರ್ ಕ್ಯಾಂಪ್ ಸಮ್ಮರ್ ಕ್ಯಾಂಪ್ ಅಲ್ಲಿ ಏನೇನು ಮಾಡ್ತಾರೆ ವಾಟ್ ಇಸ್ ಸಮ್ಮರ್ ಅಂದ್ರೆ ಏನು ರಜಾ ಬಿಸಿಲು ಜಾಸ್ತಿ ಇರುತ್ತೆ ಅಲ್ವಾ ಸೋ ನೀವೆಲ್ಲ ಸ್ಕೂಲ್ಗೆ ಬರಕಾಗಲ್ಲ ಅಂತ ಮಾರ್ಚ್ ತಿಂಗಳಲ್ಲೇ ಎಕ್ಸಾಮ್ ಮುಗಿಸಿ ನಿಮಗೆ ರಜಾ ಏಪ್ರಿಲ್ ಮೇ ನಲ್ಲಿ ತುಂಬಾ ಬಿಸಿಲು ಇರುತ್ತೆ ಇಟ್ಸ್ ಟೂ ಹಾಟ್ ಔಟ್ ಸೈಡ್ You can't come to school and you can't sit full day in the class. It's too hot, is it? So that's why we are giving holiday. That's called summer. April, May nalli tumba bisli irutte makkalu school barakagala bisli jaasti iradrinda nimge ellu kutkolakagala uniform ella hakkondu you can't sit full day alva bisli bere irutte so adrinda ನೀವು ಮನೆಯಲ್ಲೇ ಎಂಜಾಯ್ ಮಾಡ್ಕೊಂಡು ನಿಮಗೆ ಇಷ್ಟ ಆಗಿರೋ ಡ್ರೆಸ್ ಫ್ರೀ ಆಗಿರೋದು ಹಾಕೊಂಡು ಹೆಲ್ತಿ ಆಗಿರಲಿ ಅನ್ನೋ ರೀಸನ್ಗೆ ಸಮ್ಮರ್ ಹಾಲಿಡೇಸ್ ಅಂತ ಕೊಡ್ತಾರೆ ಬಟ್ ನೌ ಡೇಸ್ ವಾಟ್ ದೇ ಆರ್ ಡೂಯಿಂಗ್ ನಿಮ್ಗೆ ಅದಕ್ಕೂ ಬಿಡಲ್ಲ ಮಲ್ಲಿರಕ್ಕೂ ಸಮ್ಮರ್ ಕ್ಯಾಂಪ್ ಅಂತ ನಿಮ್ ಪೇರೆಂಟ್ಸ್ ಅಲ್ಲಿಗೆ ಇಲ್ಲಿಗೆ ಅದಕ್ಕೂ ಇದಕ್ಕೆ ಕಳಿಸ್ತಾನೆ ಅಂತ ಮಲ್ಲಿರಕ್ ಬಿಡಲ್ಲ ದಟ್ ಈಸ್ ದ ಪಾಯಿಂಟ್ ಬಟ್ ನೌ ಫ್ರಮ್ 2 ಇಯರ್ಸ್ ಲಾಸ್ಟ್ ಇಯರ್ಸ್ ಯು ಡೋಂಟ್ ಹಾವ್ ಎನಿ ಸಮ್ಮರ್ ಕ್ಯಾಂಪ್ಸ್ ಮನೇಲಿ ಎಂಜಾಯ್ ಮಾಡ್ತಾ ಇದ್ರೆ ದಟ್ಸ್ ನೈಸ್ ಓಕೆ That's your choice, your parents' choice. Okay, I can't say anything, but I'm telling what summer camp. What is the meaning of summer camp? Let me see. Okay, see lesson number 2, page number 10. Right? Hey Mike, have you ever attended a summer camp? She's asking. Yes, Shami, I did last year. Last year I attended a summer camp. He said, she asked, okay, first, I never been to a summer camp. I had loved to go one. I wondered that there is to do
देव ನನಗೆ ಸಮ್ಮರ್ ಕ್ಯಾಂಪ್ ಅಂದ್ರೆ ಗೊತ್ತಾ ನಿಮಗೆ ನೋ ಐ ಡೋಂಟ್ ನೋ ಎನಿಥಿಂಗ್ ಬಟ್ ನಾನು ಲಾಸ್ಟ್ ಇಯರ್ ಹೋಗಿದೆ ಓಕೆ ಐ ಡಿ ಲಾಸ್ಟ್ ಇಯರ್ ನಾನು ಐ ವೆಂಟ್ ಟು ಲಾಸ್ಟ್ ಇಯರ್ ಫಾರ್ ಸಮ್ಮರ್ ಕ್ಯಾಂಪ್ ಬಟ್ ಐ ಡೋಂಟ್ ನೋ ನಾನು ಒಂದ್ಸರಿ ಹೋಗಿ ನೋಡಬೇಕು ಹ್ಯಾವ್ ಟು ಸೀ ಇಸ್ ಇಟ್ ಬೆಟರ್ ಐ ಲವ್ ಟು ಗೋ ಒನ್ ಅಂಡರ್ ದಟ್ ದೇರ್ ಇಸ್ ಟು ಡೂ ಅಲ್ಲಿ ಏನೇನೋ ಮಾಡಿಸ್ತಾರೆ ಆಟ ಆಡಿಸ್ತಾರೆ ಯುವರ್ ಫ್ರೆಂಡ್ ಟೆಲ್ಲಿಂಗ್ ನೋ ಅದೇ ನಾ ಸಮ್ಮರ್ ಕ್ಯಾಂಪ್ ಹೋಗಿದ್ದಕ್ಕನೋ ಡ್ರಾಯಿಂಗ್ ಮಾಡಿಸಿದ್ರು ಆರ್ಟ್ ಅಂಡ್ ಕ್ರಾಫ್ಟ್ ಮಾಡಿಸಿದ್ರು ಕಲರಿಂಗ್ ಮಾಡಿಸಿದ್ರು ಮತ್ತೆ ಇನ್ನೇನೋ ಗೇಮ್ಸ್ ಆಟ ಆಡಿಸಿದ್ರು ಹೇಳ್ತಾರಲ್ವಾ ದಟ್ಸ್ ನೈಸ್ ಇನ್ ಸಮ್ಮರ್ ಕ್ಯಾಂಪ್ ವಿತ್ ಯುವರ್ ಫ್ರೆಂಡ್ಸ್ ಯು ಆರ್ ಎಂಜಾಯಿಂಗ್ ಲಾಟ್ ಆಫ್ ಥಿಂಗ್ಸ್ ಸಿ ನೀವು ಟಾಯ್ಸ್ ಕೊಡ್ತಾರೆ ಅದರಲ್ಲಿ ಆಟ ಆಡ್ಬೋದು ಸಮ್ಮ ಆಮೇಲೆ ಕಲರಿಂಗ್ ಮಾಡ್ಬೋದು ಆರ್ಟ್ ಅಂಡ್ ಕ್ರಾಫ್ಟ್ ಪೇಪರ್ ಕಟ್ಟಿಂಗ್ ಮಾಡಿಸ್ತಾರೆ ದಟ್ಸ್ ಆಲ್ ಇವ ನಿಮಗೆ ಯಾವಲ್ಲಿ ಟ್ಯಾಲೆಂಟ್ ಇರುತ್ತೋ ಅದನ್ನ ಚೂಸ್ ಮಾಡ್ಕೊಂಡು ಸಮ್ಮರ್ ಕ್ಯಾಂಪ್ ಹೋಗ್ಬೇಕು ನೀವು ಇಲ್ದಿರೋದ್ರಲ್ಲೆಲ್ಲ ಹೋದ್ರೆ ಇಂಟ್ರೆಸ್ಟ್ ಇರಲ್ಲ ದುಡ್ಡು ವೇಸ್ಟ್ ಟೈಮ್ ವೇಸ್ಟ್ ನಿಮ್ಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಆ ಕೋಚಿಗೆ ಮಾತ್ರ ಹೋಗ್ಬೇಕು ನೀವು ಸಮ್ಮರ್ ಕ್ಯಾಂಪ್ ಅಲ್ಲಿ ದಟ್ಸ್ ವೆರಿ ಯೂಸ್ಫುಲ್ ಅದರ್ವೈಸ್ ಲೆಫ್ಟ್ ಟು ಯು ಓಕೆ ಸಿ ಲೆಟ್ಸ್ ಸಮ್ಮರ್ ಕ್ಯಾಂಪ್ ಆರ್ ಗ್ರೇಟ್ ಫನ್ ಲೆಟ್ಸ್ ರೀಡ್ ಅಬೌಟ್ ವಾಟ್ ಮನು ಡಿಡ್ ವೆನ್ ಹಿ ವೆಂಟ್ ಟು ಒನ್ ಮನು ಸಮ್ಮರ್ ಕ್ಯಾಂಪ್ಗೆ ಹೋಗಿದ್ದ ಅವನೇನ್ ಮಾಡಿದ್ದ ಅಂತ ನೋಡೋಣ ನಮಗೂ ಆಸೆ ಇದೆ ಹೋಗ್ಬೇಕು ಅಂತ ಐ ವಾಂಟ್ ಟು ಸಿ ವಾಟ್ ಇಸ್ ದ ಸಮ್ಮರ್ ಕ್ಯಾಂಪ್ ವಾಟ್ ದೇ ಆರ್ ಡೂಯಿಂಗ್ ಇನ್ ದ ಸಮ್ಮರ್ ಕ್ಯಾಂಪ್ ಎಲ್ಲರೂ ಹೇಳ್ತಾರೆ ನನ್ನ ಫ್ರೆಂಡ್ಸ್ ಎಲ್ಲ ನೀವು ಹೇಳ್ತಿರಲ್ಲ ನನ್ನ ಫ್ರೆಂಡ್ ಹೇಳಿದ ಸಮ್ಮರ್ ಕ್ಯಾಂಪ್ ಹೋಗಿದ್ದೆ ಅದ್ ಮಾಡಿಸಿದ್ರು ಇದು ಮಾಡಿಸಿದ್ರು ಕಲರ್ ಮಾಡಿಸಿದ್ರು ನಿಮ್ಗೆಲ್ಲ ತುಂಬಾ ಇಷ್ಟ ಯು ಲೈಕ್ ವೆರಿ ಮಚ್ ಟು ಡ್ರಾ ದ ಪಿಕ್ಚರ್ಸ್ ಅಂಡ್ ಕಲರಿಂಗ್ಸ್ ತುಂಬಾ ಇಷ್ಟ ಅಲ್ವಾ ನಿಮ್ಗೆ ಅದೆಲ್ಲ ಸೊ ಹೇಳಿ ಅದೆಲ್ಲ ಮಾಡಿಸ್ತಾರೆ ಅಂದ್ರೆ ಯಾಕಾದ್ರು ಆಸೆ ಆಗುತ್ತೆ ಹೋಗೋದಿಕ್ಕಲ್ವಿ ಸೊ ಹಾಗೆ ಸೊ ವಾಟ್ ಡು ಯು ಥಿಂಕ್ ಮನುಸ್ ಮದರ್ ಆಸ್ ಹಿಮ್ ಏನ್ ಯೋಚನೆ ಮಾಡ್ತಾ ಇದೆಯಾ ವಾಟ್ ಯು ಥಿಂಕ್ ಐ ಡೋಂಟ್ ನೋ ಮಮ್ಮಿ ಮನು ಸೇಡ್ ನೋ ಒನ್ ಐ ನೋ ಇಸ್ ಗೋಯಿಂಗ್ ವಾಟ್ ವಿಲ್ ಐ ಡೂ ದೇ ಹಿ ಸೆಡ್ ಇನ್ ಹೋಮ್ ವಾಟ್ ಹಿ ಇಸ್ ಡೂಯಿಂಗ್ ದಟ್ ಈಸ್ ಸಿಟ್ಟಿಂಗ್ ಅಂಡ್ ರೀಡಿಂಗ್ ದಟ್ಸ್ ಇಟ್ ಓಕೆ ಮನೇಲಿ ಇದ್ರೆ ಇದನ್ ಮಾತ್ರ ಮಾಡ್ತಾ ಇರ್ತಾರೆ ಬಟ್ ಇನ್ ಸಮ್ಮರ್ ಕ್ಯಾಂಪ್ ಹೋದ್ರೆ ಯು ಆರ್ ಡೂಯಿಂಗ್ ಸೋ ಮೆನಿ ಆಕ್ಟಿವಿಟೀಸ್ ಓಕೆ ಅದನ್ನ ಕೇಳ್ತಾ ಇದಾರೆ ಅವ್ರ ಮಮ್ಮಿ ಏನ್ ಯೋಚನೆ ಮಾಡ್ತಾ ಇದೀಯಾ ಹೇಳಿ ಐ ಡೋಂಟ್ ನೋ ಮಮ್ಮಿ ಒನ್ ಸೇ ನೋ ಒನ್ ಐ ನೋ ಈಸ್ ಗೋಯಿಂಗ್ ವಾಟ್ ವಿಲ್ ಐ ಡೂ ದೇ ಸಮ್ಮರ್ ಕ್ಯಾಂಪ್ ಹೋಗಿ ನಾನು ಏನ್ ಮಾಡ್ಬೇಕು ಅಲ್ಲಿ ಏನ್ ಮಾಡಿಸ್ತಾರೆ ಓಕೆ ಮನು ಸಮ್ಮರ್ ಹಾಲಿಡೇ ವಾಸ್ ಓನ್ಲಿ ಎ ವೀಕ್ ಅವೇ ಬಟ್ ಹಿ ಅಂಡ್ ಹಿಸ್ ಮದರ್ ವೇರ್ ಟಾಕಿಂಗ್ ಅಬೌಟ್ ವಾಟ್ ಹಿ ವಾಸ್ ಗೋಯಿಂಗ್ ಟು ಡೂ ಡ್ಯೂರಿಂಗ್ ದ ಹಾಲಿಡೇಸ್ ಇನ್ ಒನ್ ವೀಕ್ ಇದೆ ಹಾಲಿಡೇಸ್ ಏನ್ ಮಾಡಬೇಕು ಅದರಲ್ಲಿ ಏನ್ ಮಾಡೋಣ ಅಂತ ದೇ ಆರ್ ಡಿಸ್ಕಸಿಂಗ್ ಇಸ್ ಇಟ್ ಅಂಡ್ ದೆನ್ ಸಿ ಅಂಡ್ ಹಿ ಸೇಡ್ ಹಿಸ್ ಮದರ್ ವೇರ್ ಟಾಕಿಂಗ್ ಅಬೌಟ್ ವಾಟ್ ಹಿ ವಾಸ್ ಗೋಯಿಂಗ್ ಟು ಡೂ ಡ್ಯೂರಿಂಗ್ ದ ಹಾಲಿಡೇಸ್ ಇಸ್ ಇಟ್ ಡ್ಯೂರಿಂಗ್ ದ ಹಾಲಿಡೇಸ್ ವಾಟ್ ಯು ಆರ್ ಡೂಯಿಂಗ್ ರಸ್ತಲ್ಲಿ ಇದ್ದಾಗ ನೀವ್ ಏನ್ ಮಾಡ್ತೀರಾ ಅಂತ ಕೇಳಿ ಓಕೆ ಹಿಸ್ ಮದರ್ ಟಾಟ್ ದಟ್ ಈಸ್ ಗೋಯಿಂಗ್ ಟು ಎ ಸಮ್ಮರ್ ಕ್ಯಾಂಪ್ ವುಡ್ ಬಿ ಗುಡ್ ಐಡಿಯಾ ಯು ವಾಂಟ್ ಟು ಪ್ಲೇ ಅದರ್ ಸಮ್ ಅದರ್ ಆಕ್ಟಿವಿಟೀಸ್ ಸಮ್ ಅದರ್ ಗೇಮ್ಸ್ ನ್ಯೂ ಗೇಮ್ಸ್ ಯು ಶುಡ್ ಗೋ ಟು ಸಮ್ಮರ್ ಕ್ಯಾಂಪ್ ಅಲ್ಲಿ ಹೊಸದಾಗಿರೋ ಆಟಗಳನ್ನ ಹೇಳ್ಕೊಡ್ತಾರೆ ನಿಮಗೆ ಅಲ್ವಾ ಯು ಆರ್ ಬೆಟರ್ ಟು ಗೋ ದೇ ಯು ವಿಲ್ ಹ್ಯಾವ್ ಸೋ ಮಚ್ ಟು ಡೂ ಎಷ್ಟೊಂದು ಮಾಡಿಸ್ತಾರೆ ಹೇಳಿದ್ರೆ ಆಕ್ಟಿವಿಟೀಸ್ ಎಲ್ಲ ಐ ಸೀ ನೋ ಬಿಫೋರ್ ಓನ್ಲಿ ಐ ಸಿ ಯು ಕ್ಯಾನ್ ಮೇಕ್ ನ್ಯೂ ಫ್ರೆಂಡ್ಸ್ ದಿಸ್ ಇಸ್ ಮೇನ್ ಇಸ್ ಇಟ್ ಇನ್ ಸಮ್ಮರ್ ಕ್ಯಾಂಪ್ ಇನ್ ಸಮ್ಮರ್ ಕ್ಲಾಸಸ್ ಯು ಕ್ಯಾನ್ ಮೇಕ್ ನ್ಯೂ ಫ್ರೆಂಡ್ಸ್ ಸ್ಕೂಲಲ್ಲಾದ್ರೆ ಏನು ಬರೀ ನಿಮ್ಮ ಎಲ್ ಕೆ ಜಿ ಕ್ಲಾಸ್ ಇದ್ರೆ ಎಲ್ ಕೆ ಜಿ ಫ್ರೆಂಡ್ಸೇ ಇರ್ತಾರೆ ಫಸ್ಟ್ ಸ್ಟ್ಯಾಂಡರ್ಡ್ ಕ್ಲಾಸ್ ಇದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಫ್ರೆಂಡ್ಸೇ ಇರ್ತಾರೆ ಥರ್ಡ್ ಸ್ಟ್ಯಾಂಡರ್ಡ್ ಇಂಗ್ಲಿಷ್ ಇದ್ರೆ ಥರ್ಡ್ ಸ್ಟ್ಯಾಂಡರ್ಡ್ ಕ್ಲಾಸ್ ಅಲ್ಲಿ ನಿಮ್ ಫ್ರೆಂಡ್ಸ್ ಮಾತ್ರ ಇರ್ತಾರೆ ಬಟ್ ಇನ್ ಸಮ್ಮರ್ ಕ್ಯಾಂಪ್ ನಾಟ್ ಲೈಕ್ ದಟ್ ನಿಮ್ ಕ್ಲಾಸ್ ಮಾತ್ರ ಅಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಎಲ್ಲ ಕ್ಲಾಸ್ನವರು ಇರ್ತಾರೆ ಯು ಕ್ಯಾನ್ ಮೇಕ್ ನ್ಯೂ ಫ್ರೆಂಡ್ಸ್ ದೇರ್ ಅಂಡ್ ಯು ವಿಲ್ ಆಲ್ಸೋ ಗೆಟ್ ಎ ವಿಸಿಟ್ ನ್ಯೂ ಪ್ಲೇಸ್ ಆಲ್ಸೋ ಡೈಲಿ ಯು ಆರ್ ಕಮಿಂಗ್ ಫ್ರಮ್ ಹೋಮ್ ಟು ಸ್ಕೂಲ್ ಯು ಆರ್ ಗೋಯಿಂಗ್ ಫ್ರಮ್ ಸ್ಕೂಲ್ ಟು ಹೌಸ್ ಮನೆಯಿಂದ ಸ್ಕೂಲ್ಗೆ ಸ್ಕೂಲ್ ಇಂದ ಮನೆಗೆ ದಿಸ್ ಮಚ್ ಓನ್ಲಿ ಯು ನೋ ಬಟ್ ಯು ಡೋಂಟ್ ನೋ ಅದರ್ ಪ್ಲೇಸ್ ಬಟ್ ಇನ್ ಸಮ್ಮರ್ ಕ್ಲಾಸ್ ಯು ಕ್ಯಾನ್ ಸೀ ದ ನ್ಯೂ ಪ್ಲೇಸ್ ಆಲ್ಸೋ ಹೊಸ ಜಾಗ ಕೂಡ ನೀವು ನೋಡಬಹುದು ಶಿ ಆಡೆಡ್ ಶಿ ಹ್ಯಾಡ್ ಅವರ್ ದ ಬ್ರೋಚರ್ ಜಸ್ಟ್ ಟೇಕ್ ಎ ಲುಕ್ ಅಟ್ ಆಲ್ ದ ಆಕ್ಟಿವಿಟೀಸ್ ದೇ ಹ್ಯಾವ್ ಮನು ಟುಕ್ ದ
ಬರ್ಸರ್ ಅಂದ್ರೆ ಪಾಂಪ್ಲೇಟ್ ಈ ಎಲ್ಲ ಅಡ್ವರ್ಟೈಸ್ಮೆಂಟ್ ಪಾಂಪ್ಲೇಟ್ಸ್ ಮಾಡ್ತಾರೆ ನೋಡಿ ಅದು ಫ್ರಮ್ ನಾರಾಯಣ್ ಗ್ರೂಪ್ ವಿತ್ ಲಿಸ್ಟ್ ಆಫ್ ಆಕ್ಟಿವಿಟೀಸ್ ಅವ್ರ ಸ್ಕೂಲ್ ಸಮ್ಮರ್ ಕ್ಯಾಂಪ್ ಸ್ಕೂಲ್ ನ್ಯೂ ಅಡ್ಮಿಷನ್ಸ್ ಎಲ್ಲ ನಿಮ್ಗೆ ಪಾಂಪ್ಲೇಟ್ ಕೊಡ್ತಾರೆ ಹಾ ಅಲ್ವಾ ರೋಸಸ್ ಕೊಡ್ತಾರೆ ಅವೆಲ್ಲ ಏನು ಸ್ಕೂಲ್ ಬಗ್ಗೆ ಡೀಟೇಲ್ಸ್ ಇರುತ್ತೆ ಆಮೇಲೆ ಸಮ್ಮರ್ ಕ್ಯಾಂಪ್ ಬಗ್ಗೆ ಡೀಟೇಲ್ಸ್ ಇರುತ್ತೆ ಟೈಮಿಂಗ್ಸ್ ಯಾವ್ಯಾವ ಆಕ್ಟಿವಿಟೀಸ್ ಇದೆ ಏನ್ ಗೇಮ್ ಆಡಿಸ್ತೀವಿ ಟೈಮಿಂಗ್ಸ್ ಏನು ಪ್ಲೇಸ್ ಎಲ್ಲಿ ಅದೆಲ್ಲ ಡೀಟೇಲ್ಸ್ ಅವರೆಲ್ಲ ಕೊಟ್ಟಿರ್ತಾರೆ ಅಮೌಂಟ್ ಮಾತ್ರ ಕೊಟ್ಟಿರಲ್ಲ ಅಲ್ಲೇ ಹೋಗಿ ಕೇಳ್ಬೇಕು ನೀವು ಎಸಿ ಎಸ್ ಕೆಲವರು ಹಾಕಿರ್ತಾರೆ ಅಮೌಂಟ್ ಕೂಡ ದಟ್ಸ್ ಲೆಫ್ಟ್ ಯು ಎಸಿ ಅದು ಹಾಗೆ ಗೇಮ್ಸ್ ಮತ್ತೆ ಆಕ್ಟಿವಿಟೀಸ್ ಏನ್ ಮಾಡ್ತಾರೆ ಅಂತ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತಾರೆ ಇಫ್ ಯು ಆರ್ ಇಂಟ್ರೆಸ್ಟೆಡ್ ಯು ಕ್ಯಾನ್ ಗೋ ದೇರ್ ಅಂಡ್ ಜಾಯಿನ್ ಎಸಿ ಸಮರ್ ಕ್ಲಾಸ್ ಅಂಡ್ ಓಕೆ ಅಂಡ್ ದ ಲಿಸ್ಟ್ ಆಫ್ ಆಕ್ಟಿವಿಟೀಸ್ ಹೇಳಿದ್ರೆ ಆಕ್ಟಿವಿಟೀಸ್ ಲಿಸ್ಟ್ ಕೊಟ್ಬಿಟ್ಟಿರ್ತಾರೆ ಯಾವ್ಯಾವ ಆಟ ಆಡಿಸ್ತೀವಿ ಏನ್ ಮಾಡಿಸ್ತೀವಿ ನಿಮ್ಗೆ ಅಂತೆಲ್ಲ ಕೊಟ್ಬಿಟ್ಟಿರ್ತಾರೆ ನಿಮ್ಗೆ ಇಷ್ಟ ಇದ್ರೆ ಯು ಕ್ಯಾನ್ ಜಾಯಿನ್ ವೆಲ್ ಐ ಗೆಸ್ ಐ ಕುಡ್ ಗೋ ಹಿ ಸೆಡ್ ಆಯ್ತು ನಾನು ಹೋಗಿ ಕೇಳ್ಕೊಂಡು ಬರ್ತೀನಿ ಐ ಥಿಂಕ್ ಇಟ್ಸ್ ಎ ಗ್ರೇಟ್ ಐಡಿಯಾ ಹಿಸ್ ಮದರ್ ಸೆಡ್ ಲೆಟ್ಸ್ ಫಿಲ್ ಅಪ್ ದ ಫಾರ್ಮ್ ಅದಕ್ಕೊಂದು ಫಾರ್ಮ್ ಕೊಡ್ತಾರೆ ನಿಮ್ ನೇಮು ಏಜ್ ಅಡ್ರೆಸ್ ಅದೆಲ್ಲ ಕೊಡ್ಬೇಕಲ್ವಾ ನೀವು ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕಾದ್ರೆ ಕೊಡ್ತೀರಿ ಯಾಕಂದ್ರೆ ನೀವು ಏನ್ ಮಕ್ಕಳು ಇಲ್ಲಿಂದ ಬರ್ತೀರಾ ನಿಮ್ ಪೇರೆಂಟ್ಸ್ ನೇಮ್ ಏನಾದ್ರೆ ಸ್ಕೂಲ್ ಗೊತ್ತಾಗ್ಬೇಕಲ್ಲ ಅವರಿಗೆಲ್ಲ ಸೊ ಇನ್ಫಾರ್ಮೇಶನ್ಗೋಸ್ಕರ ಯು ಹ್ಯಾವ್ ಟು ಫಿಲ್ ದ ಫಾರಂ ಸೊ ಲೈಕ್ ದಟ್ ಓನ್ಲಿ ದೇ ಆರ್ ಗಿವನ್ ಫಾರಂ ಫಿಲ್ ಅಪ್ ದ ಫಾರ್ಮ್ ಫಾರ್ಮ್ ಫಿಲ್ ಮಾಡಿ ಸಮ್ಮರ್ ಕ್ಯಾಂಪ್ಗೆ ಅಟೆಂಡ್ ಆಗುತ್ತೆ ಎ ವೀಕ್ ಲೇಟರ್ ಮನು ವಾಸ್ ರೆಡಿ ಫಾರ್ ದ ಸಮ್ಮರ್ ಕ್ಯಾಂಪ್ ಅಂಡ್ ಆನ್ ದ ಬಸ್ ದ ಧೀರ್ ಧೀರ್ ಡೋನ್ ವೇರ್ ಹೀ ವುಡ್ ಸ್ಪೆಂಡ್ ದ ನೆಕ್ಸ್ಟ್ ಟೂ ವೀಕ್ ಧೀರ್ ಡೋನ್ ದಟ್ ಇಸ್ ಪ್ಲೇಸ್ ಪ್ಲೇಸ್ ನೇಮ್ ಓಕೆ ದಟ್ ಇಸ್ ಅಂಡ್ ದೆನ್ ಹೀ ವೆಂಟ್ ಟು ದ ಸಮ್ಮರ್ ಕ್ಯಾಂಪ್ ನೋಡಿ ಇನ್ನೊಂದು ಐಡಿಯಾ ಬರುತ್ತಲ್ಲ ಸಮ್ಮರ್ ಕ್ಯಾಂಪ್ ಅಂದ್ರೆ ಬಸ್ಸಲ್ಲಿ ಈ ತರ ಕರ್ಕೊಂಡು ಹೋಗಿ ಹೊರಗಡೆ ಈ ತರ ಎಲ್ಲ ಟೆಂಟ್ ಹಾಕಿ ಬಟ್ ಈಗೆಲ್ಲ ಈ ತರ ಮಾಡಲ್ಲ ಹಾಲ್ ರೆಡಿ ಮಾಡ್ಕೊಂಡಿರ್ತಾರೆ ಈ ತರ ಎಂಪ್ಟಿ ಹಾಲ್ ದೇರ್ ಇಸ್ ನಥಿಂಗ್ ಇಸ್ ದೇರ್ ಓನ್ಲಿ ಎಂಪ್ಟಿ ಹಾಲ್ ಖಾಲಿ ಹಾಲ್ ಮಾತ್ರ ಇರುತ್ತೆ ಈ ತರ ಬೆಂಚು ಟೇಬಲ್ ಡೆಸ್ಕ್ ಎಲ್ಲ ಇರಲ್ಲ ಅದೆಲ್ಲ ತೆಗೆದ್ಬಿಟ್ಟಿರ್ತಾರೆ ಯು ಶುಡ್ ಸಿಟ್ ಇನ್ ಆನ್ ದ ಗ್ರೌಂಡ್ ಓನ್ಲಿ ಕೆಳಗಡೆ ಕೂತ್ಕೊಂಡು ಎಕ್ಸಸೈಸ್ ಮಾಡಿಸ್ತಾರೆ ಪೇಂಟಿಂಗ್ ಕಲರಿಂಗ್ ಕ್ರಾಫ್ಟ್ ಪೇಪರ್ ಕಟ್ಟಿಂಗ್ಸ್ ಎಲ್ಲ ಮಾಡಿಸ್ತಿರ್ತಾರೆ ಅಲ್ವಾ ಈ ತರ ಬಚ್ಚಿಟ್ಟು ಹೇಳ್ಬೇಕಂದ್ರೆ ಸಮ್ಮರ್ ಕ್ಯಾಂಪ್ ಇದ್ರೆ ಹೊರಗಡೆ ಕರ್ಕೊಂಡು ಹೋಗಿ ಇದರೆಲ್ಲ ಮಾಡಿಸ್ತಾರೆ ಮಕ್ಕಳಿಗೆ ಬಟ್ ನಾಟ್ ಸ್ಮಾಲ್ ಕಿಡ್ಸ್ ಓಕೆ ಸ್ವಲ್ಪ ಫಿಫ್ತ್ ಸಿಕ್ಸ್ತ್ ಅಬೌ ದ ಕ್ಲಾಸಸ್ ಓಕೆ ಅವ್ರಿಗೆ ಮಾಡಿಸ್ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಕಷ್ಟ ಅಲ್ವಾ ಸೊ ಅದಕ್ಕೆ ದ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ ಅಂತ ಓಕೆ ವೆಲ್ ಯೆಸ್ ಐ ಕುಡ್ ಐ ಥಿಂಕ್ ಅ ಗ್ರೇಟ್ ಐಡಿಯಾ ಹೇಳಿದ್ರು ಸಿಂಗಲ್ ಕ್ಯೂ ಚಿಲ್ಡ್ರನ್ ಮಿಸ್ ಮೂರ್ತಿ ಒನ್ ಆಫ್ ದ ಟೀಚರ್ ಅಟ್ ದ ಕ್ಯಾಂಪ್ ಯಾವ ಪ್ಲೇಸಿಗೆ ಹೋದ್ರೆ ಅವರು ಡೆಹ್ರಾಡೂನ್ ಓಕೆ ಅದು ಒಂದು ಪ್ಲೇಸ್ ಸಿಟಿಯಿಂದ ಉತ್ತರಾಖಂಡ್ ಓಕೆ ನೆಕ್ಸ್ಟ್ ಟೂ ವೀಕ್ಸ್ ದೇ ಹ್ಯಾವ್ ಟು ಗೋ ದೇರ್ ಸಿಂಗಲ್ ಕ್ಯೂ ಚಿಲ್ಡ್ರನ್ ಮಿಸ್ ಮೂರ್ತಿ ಒನ್ ಆಫ್ ದ ಟೀಚರ್ಸ್ ಅಟ್ ದ ಕ್ಯಾಂಪ್ ಒನ್ ಆಫ್ ದ ಟೀಚರ್ ಹಿಸ್ ನೇಮ್ ಈಸ್ ಓಕೆ ಮೂರ್ತಿ ಇಸ್ ಇಟ್ ದ ಟೀಚರ್ ನೇಮ್ ಈಸ್ ಮೂರ್ತಿ ಸೆಡ್ ಟು ದ ಚಿಲ್ಡ್ರನ್ ಆಸ್ ದೇ ವೇರ್ ಗೆಟಿಂಗ್ ಆಫ್ ದ ಬಸ್ ಗೆಟಿಂಗ್ ಆಫ್ ದ ಬಸ್ ಅಂದ್ರೆ ಬಸ್ ಮೇಲ್ ಹತ್ತಿದ್ದಲ್ಲ ಬಸ್ ಒಳಗಡೆ ಹೋಗೋದು ಸ್ಕೂಲ್ ವ್ಯಾನ್ ಬಂದ ತಕ್ಷಣ ನೀವೇನ್ ಮಾಡ್ತೀರಾ ಗೆಟಿಂಗ್ ಇನ್ ದ ಬಸ್ ನಾಟ್ ಆನ್ ದ ಬಸ್ ಅಂದ್ರೆ ಮೇಲೆಲ್ಲ ಗೆಟಿಂಗ್ ಆನ್ ದ ಬಸ್ ಅಂದ್ರೆ ಬಸ್ ಒಳಗಡೆ ಹತ್ತೋದು ಆಸ್ ದೇ ವೇರ್ ಗೆಟಿಂಗ್ ಆಫ್ ದ ಬಸ್ ಮನು ಲುಕ್ ಅರೌಂಡ್ ಅಂಡ್ ಸಾ ಚಿಲ್ಡ್ರನ್ ಎವ್ರಿವೇರ್ ಸಮ್ ಆಫ್ ದೆಮ್ ಲುಕ್ ಲೈಕ್ ದೇ ವೇರ್ ಫ್ರಮ್ ಡಿಫ್ರೆಂಟ್ ಸ್ಟೇಟ್ಸ್ ನೋಡಿ ಹೇಳಿದ್ನಲ್ಲ ಸ್ಕೂಲ್ ಅಲ್ಲಾದ್ರೆ ಒಂದೇ ತರ ಕ್ಲಾಸ್ ಒಂದೇ ಏಜು ಇದ್ರಲ್ಲಿ ಒಂದೇ ನೀವು ಲಿಮಿಟ್ ಅಲ್ಲಿ ಇರ್ತೀರಾ ಬಟ್ ಇನ್ ಸಮ್ಮರ್ ಕ್ಯಾಂಪ್ ಎವ್ರಿಬಡಿ ಬೇರೆ ಬೇರೆ ಸ್ಟೇಟ್ ಇಂದನು ಬಂದಿರ್ತಾರೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಮರಾಠೀಸ್ ಅಂಡ್ ವಾಟ್ ಬೇರೆ ಬೇರೆ ಎಲ್ಲ ಇರ್ತಾರೆ ನಿಮಗೆ ಗೊತ್ತಿರೋ ಯಾರ್ಯಾವ್ದು ಇದೆಯೋ ಅದು ನಂಗೆ ಗೊತ್ತಿಲ್ಲ ಬಟ್ ನನ್ಗೆ ಗೊತ್ತಿರೋಷ್ಟು ಹೇಳಿದ್ದೀನಿ ಓಕೆ ಹಿಯರ್ ಇನ್ ದಿಸ್ ಪ್ಲೇಸ್ ಯು ಆರ್ ರೆಡಿ ಹಿಂದೂಸ್ ಆರ್ ಮುಸ್ಲಿಂ ಯು ನೋ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇಸ್ ಇಟ್ ಅಷ್ಟು ಮಾತ್ರ ಅಷ್ಟು ಗೊತ್ತು ಸಾಕು ನಿಮಗೆ ಮಿಕ್ಕಿದ್ದೆಲ್ಲ ನಮಗೆ ಬೇಡ ವಿ ಡೋಂಟ್ ವಾಂಟ್ ಆಲ್ ದೋಸ್ ಥಿಂಗ್ಸ್ ಇಸ್ ಇಟ್ ಯಾ ಆಲ್ ರೈಟ್ ಚಿಲ್ಡ್ರನ್ ವಿಲ್ ಬಿ ಸ್ಲೀಪಿಂಗ್ ಇನ್ ದೋಸ್ ಟೆಂಟ್ಸ್ ಬೇರೆ ಬೇರೆ ಸ್ಟೇಟ್ ಇಂದ ಅಂತ ಹೇಳಿದ್ನಲ್ಲ ಮಹಾರಾಷ್ಟ್ರ ಕರ್ನಾಟಕ ಆಮೇಲೆ ಆಂಧ್ರ ತಮಿಳ್ನಾಡು ಹೀಗೆ ಅವರವ್ರ ಊರಲ್ಲಿ ಅವರವ್ರದೇ ಭಾಷೆ ಮಾತಾಡ್ತಾರೆ ದೇ ಆರ್ ಟಾಕಿಂಗ್ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಆಂಧ್ರದಲ್ಲಿ ತೆಲುಗು ಮಾತಾಡ್ತಾರೆ
ತಮಿಳ್ನಾಡಲ್ಲಿ ತಮಿಳ್ ಮಾತಾಡ್ತಾರೆ, ಕನ್ನಡದಲ್ಲಿ ಕನ್ನಡ ಮಾತಾಡ್ತಾರೆ, ಮಹಾರಾಷ್ಟ್ರದಲ್ಲಿ ಮರಾಠಿ ಮಾತಾಡ್ತಾರೆ, ಡೆಲ್ಲಿ ಬಾಂಬೆನಲ್ಲ ಹಿಂದಿ ಮಾತಾಡ್ತಾರೆ. ಸೊ ಹಾಗೆ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಫ್ರಮ್ ಡಿಫ್ರೆಂಟ್ ಸ್ಟೇಟ್ಸ್. ನಿಮ್ ಫ್ರೆಂಡ್ಸ್ ಎಲ್ಲ ನಿಮ್ಗೆ ಕೆಲವರು ಇರ್ಬೋದು, ಬಂದಿರ್ತಾರೆ ನೋಡಿ ಅಲ್ವಾ. ಕೆಲವರಿಗೆಲ್ಲ ಲ್ಯಾಂಗ್ವೇಜ್ ದೇ ಡೋಂಟ್ ನೋ ಕನ್ನಡ ಲ್ಯಾಂಗ್ವೇಜ್, ತೆಲುಗು, ತಮಿಳ್, ಹಿಂದಿ, ಎಸ್ ಎ ಇಂಗ್ಲಿಷ್ ಫ್ರಮ್ ಸಿಟೀಸ್. ದೋಸ್ ಹೂ ಆರ್ ಕಮಿಂಗ್ ದೇ ಡೋಂಟ್ ನೋ ಕನ್ನಡ ಆಲ್ಸೋ, ದಟ್ ದೇ ಸ್ಪೀಕ್ ಓನ್ಲಿ ಇಂಗ್ಲಿಷ್ ಲೈಕ್ ದಟ್. ಎಸ್ ಎ ಸ್ಟೇಟ್ಸ್ ಆಲ್ ರೈಟ್ ಚಿಲ್ಡ್ರನ್, ಯು ವಿಲ್ ಬಿ ಸ್ಲೀಪಿಂಗ್ ಇನ್ ದೋಸ್ ಟೆಂಟ್. ಟೆಂಟ್ ಅಂದ್ರೆ ಗೊತ್ತಾ ನಿಮಗೆ? ಟೆಂಟ್ ಅಂದ್ರೆ ಗೊತ್ತಲ್ವಾ ಈ ತರ? ಎಸ್ ಎ ಬಿಗ್ ಪ್ಲಾಸ್ಟಿಕ್ ಶೀಟ್ಸ್ ಇರುತ್ತೆ, ಅದನ್ನ ಜಸ್ಟ್ ಸ್ಟಿಚ್ ಮಾಡಿರ್ತಾರೆ. ಯು ಕ್ಯಾನ್ ಸೀ ದಟ್ ಸೀನ್ ಟಿವಿ ನೋಡಿರ್ತೀರ. ಆ ಸ್ಲಿಪ್ ಯುವರ್ ಪೇರೆಂಟ್ಸ್ ದೇ ವಿಲ್ ಎಕ್ಸ್ಪ್ಲೈನ್. ಓಕೆ, ಹೇಳ್ತಾರೆ ಕನ್ನಡದಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಟೆಂಟು ಅಂದ್ರೆ ಬಟ್ ನಾಟ್ ಲೈಕ್ ದಿಸ್ ಯು ಆರ್ ಬಿಲ್ಡಿಂಗ್. ಹೀಗೆ ಗೋಡೆ ಎಲ್ಲ ಕಟ್ಟಲ್ಲ. ಟೆಂಟು ಅಂದ್ರೆ ಜಸ್ಟ್ ಎರಡು ಕೋಲು ಕಟ್ಟಿಗೆಗೆ ಪ್ಲಾಸ್ಟಿಕ್ ಶೀಟ್ ಹಾಕಿ ಇಲ್ಲ ಟಾರ್ಪಲ್ಗಳು ಹಾಕಿರ್ತಾರೆ, ಅದನ್ನ ವಿ ಕ್ಯಾನ್ ಕ್ಯಾರಿ ಎವ್ರಿವೇರ್ ವೇರ್ ಎವರ್ ವಿ ಆರ್ ಗೋಯಿಂಗ್. ನಾವು ಹೋದ ಕಡೆ ಅದನ್ನ ತಗೊಂಡು ಹೋಗ್ಬೋದು, ಫೋಲ್ಡ್ ಮಾಡಿ ತಗೊಂಡು ಹೋಗ್ಬೋದು, ಬೇಕಾದಾಗ ಮನೆ ತರ ಹಾಕೋಬಹುದು. ಇಟ್ಸ್ ಕಾಲ್ಡ್ ಟೆಂಟ್. ಶಾಮಿಲೆಗಳೆಲ್ಲ ಹಾಕಿರ್ತಾರೆ ಫಂಕ್ಷನ್ ಪ್ರೋಗ್ರಾಮ್ಗಳಲ್ಲೆಲ್ಲ ಲೈಕ್ ದಟ್ ಓನ್ಲಿ. ಇಲ್ಲಿ ಟೆಂಟ್ ಈ ತರ ಸಿಂಪಲ್ ಆಗಿ ಹಾಕಿರ್ತಾರೆ, ನೀವು ಇರೋಗೆ ಅನುಕೂಲ ಆಗೋ ತರ. ಇಸ್ ಇಟ್ ಫಾರ್ ಯುವರ್ ಸೇಫ್ಟಿ? ಓಕೆ, ದನ್ ಟೆಂಟ್ಸ್. ಮಿಸ್ ಮೂರ್ತಿ ಸೆಡ್ ಶೀ ಆಸ್ ಶೀ ಪಾಯಿಂಟೆಡ್ ಟು ನೀಟ್ ರೋ ಆಫ್ ಟೆಂಟ್ಸ್. ಯು ವಿಲ್ ಬಿ ಶೇರಿಂಗ್ ಯುವರ್ ಟೆಂಟ್ಸ್ ವಿತ್ ಒನ್ ಅನದರ್ ಪರ್ಸನ್ ನೌ ಇನ್ ಜಸ್ಟ್ ಎ ಮೂಮೆಂಟ್. ಒಬ್ಬೊಬ್ಬರಿಗೆ ಒಂದೊಂದು ಟೆಂಟ್ ಅಲ್ಲ, ನಾಟ್ ಓನ್ಲಿ ಒನ್ ಟೆಂಟ್ ಫಾರ್ ಒನ್, ನಾಟ್ ಲೈಕ್ ದಟ್. ಯು ಶುಡ್ ಶೇರ್ ಮಾಡ್ಕೊಳ್ಳೋದಂದ್ರೆ ನಿಮ್ ಫ್ರೆಂಡ್ಸ್ ಜೊತೆ ಇಬ್ರು ಮೂರ್ ಜನ ಶೇರ್ ಮಾಡ್ಕೊಳ್ಳೋದು. ನೌ ಇನ್ ಜಸ್ಟ್ ಎ ಮೂಮೆಂಟ್ ಐ ವಿಲ್ ಟೆಲ್ ಯು ವಾಟ್ ಯುವರ್ ಟೆಂಟ್ ನಂಬರ್ ಇಸ್ ಅಂಡ್ ಫೈಂಡ್ ಯುವರ್ ರೂಮ್ ಮೇಟ್ ಆಲ್ಸೋ. ಟೆಂಟ್ಗೆ ನಂಬರ್ ಹಾಕಿದ್ರೆ ಮಿಸ್ ಆಗ್ಬಾರ್ದಲ್ವಾ? ನಿಮ್ಗೆ ಎಲ್ಲ ಒಂದೇ ತರ ಇರ್ತವೆ, ಸೇಮ್ ಇರ್ತವೆ, ಒಂದೇ ತರ ಕನ್ಫ್ಯೂಸ್ ಆಗ್ಬಾರ್ದು. ನಿಮ್ದು ಯಾವ್ದು ಅಂತ ಗೊತ್ತಾಗ್ಬೇಕಲ್ಲ. ದೇ ಆರ್ ಗಿವಿಂಗ್ ನಂಬರ್ಸ್. ಇನ್ನು ಎಕ್ಸಾಮ್ ಟೈಮ್ ಅಲ್ಲಿ ನಿಮ್ಗೆ ರೂಮ್ ನಂಬರ್ ಗಳು ಕೊಟ್ಟಿರ್ತಾರೆ, ಗೊತ್ತಾಯ್ತಾ? ಸೊ ಲೈಕ್ ದಟ್ ಓನ್ಲಿ ಇಸ್ ಇಟ್ ದೇರ್ ಇಸ್ ಆಲ್ಸೋ. ಅಂಡ್ ಐ ವಿಲ್ ಟೆಲ್ ಯು ವಾಟ್ ಯುವರ್ ಸ್ಟ್ರೆಂತ್ ನಂಬರ್ ಇಸ್ ದರ್ ಯು ಫೈಂಡ್ ರೂಮ್ಮೇಟ್. ರೂಮ್ಮೇಟ್ ನಿಮ್ ಕ್ಲಾಸ್ಮೇಟ್ ಇದ್ದಂಗೆ ಅಲ್ಲೂ ಟೆಂತ್ ಜೊತೆಲಿ ನೀವು ಇರೋದಕ್ಕೆ ರೂಮ್ಮೇಟ್ ಅಲ್ಲಿ. ಅಂಡ್ ಗೋ ಅಂಡ್ ಪುಟ್ ಯುವರ್ ಬ್ಯಾಗ್ಸ್ ಇನ್ ಯುವರ್ ಟೆಂಟ್ ಇಸ್ ಇಟ್ ಹೇಳಿದ್ರು ಅವರು. ಅಂಡ್ ದೆನ್ ವೆನ್ ಮನೋಸ್ ನೇಮ್ ವಾಸ್ ಕಾಲ್ಡ್ ಔಟ್, ಮನು ನೇಮ್ ಕರೆದ್ರು. ಅಂಡ್ ದೆನ್ ಹಿ ವೆಂಟ್ ಔಟ್ ಸೈಡ್, ಹಿ ಗಾಟ್ ಅಪ್ ಅಂಡ್ ವೆಂಟ್ ಟು ಫೈಂಡ್ ಈಸ್ ರೂಮ್ಮೇಟ್. ಮನು ಏನ್ ಮಾಡ್ದ, ಎದ್ದೋಗಿ ತನ್ನ ರೂಮ್ಮೇಟ್ ಯಾರು ಅಂತ ಮ್ಯಾಮ್ ಯಾರ ಜೊತೆಗೆ ಹೇಳ್ತಾರೆ ನೋಡೋಣ ಅಂತ ವೇಟ್ ಮಾಡ್ದ. ಓಕೆ, ನೋಡೋಣ ಯಾರು ನನ್ನ ರೂಮ್ಮೇಟು ಅಂತ ಹೇಳ. ಸಮ್ಮರ್ ಕ್ಯಾಂಪ್ ಅಂದ್ರೆ ಗೊತ್ತಾಯ್ತಲ್ಲ, ಜಸ್ಟ್ ರೀಡ್ ದ ಲೆಸನ್. ಓಕೆ, ಅಂಡ್ ದೆನ್ ಐ ಗಿವ್ ಯು ವರ್ಡ್ಸ್, ಯು ಜಸ್ಟ್ ರೈಟ್ ಅಪ್ ಫೈವ್ ಟೈಮ್ಸ್. ಓಕೆ, ರೀಡ್ ದ ಲೆಸನ್, ದಿಸ್ ಇಸ್ ಯುವರ್ ಹೋಮ್ವರ್ಕ್. ಓಕೆ, ರೈಟ್ ಫೈವ್ ಟೈಮ್ಸ್. ವರ್ಡ್ಸ್ ಕಾಣಿಸುತ್ತಲ್ವಾ? ವರ್ಡ್ಸ್ ಬರೀತಾರ ನನ್ನಲ್ಲಿ. ಓಕೆ, ಫಸ್ಟ್ ವರ್ಡ್ ಸಮ್ಮರ್. ಇದನ್ನೆಲ್ಲ ಕ್ಲಾಸ್ ಅಲ್ಲಿ ಬರಿಬೇಕು ನೀವು. ಓಕೆ, ಕ್ಯಾಂಪ್, ನ್ಯೂ ವರ್ಡ್ಸ್. ಓಕೆ, ಕ್ಯಾನ್ ಅಂಡ್ ದೆನ್ ವಂಡರ್ ಇಸ್ ಇಟ್ ಅಂಡ್ ದೆನ್ ಆಸ್ಕ್ ಹಾಲಿಡೇ.
much enough, I think. Okay. Write this one. How many times? 5 times. Is it? Read the lesson first and write 5 times given new words. Summer, camp, wonder, ask, holiday. Each word write 5 times. ಒಂದೊಂದು ಪದನ ವರ್ಡ್ನ 5 ಟೈಮ್ಸ್ ಬರಿಬೇಕು. ಓಕೆ, ನೆಕ್ಸ್ಟ್ ಐ ಗಿವ್ ಯು 10 ವರ್ಡ್ಸ್ ಲೈಕ್ ದಟ್. ಡೇ ಬೈ ಡೇ ವಿ ಕ್ಯಾನ್ ಇನ್ಕ್ರೀಸ್. ಆಯ್ತಾ? ಒಂದೇ ಸಾರಿ ಕೊಟ್ಬಿಟ್ರೆ ನಿಮಗೂ ಬೇಜಾರಾಗುತ್ತೆ. ಯು ಆರ್ ಗೆಟಿಂಗ್ ಬೋರ್ಡ್. ಇಸ್ ಇಟ್? ಅಯ್ಯೋ ಮ್ಯಾಮ್, ಸೋನು 5 ಟೈಮ್ಸ್ ಅವ್ರು ಕೊಟ್ಬಿಟ್ಟಿದ್ದಾರೆ, ಯಾರು ಬರೀಬೇಕು? ಒಂದೊಂದು ವರ್ಡ್ 5 ಟೈಮ್ಸ್ ಹೆಂಗೆ ಬರೆಯೋದು? ಸೊ ದಟ್ಸ್ ವೈ ಐ ಗಿವ್ ಓನ್ಲಿ 5. How many times you want to write? 5. 5 into 5, 25. Is it? 5 into 5, 10. You know mathematics. Is it? 5 into 5, 25. Is it? Sit and read the lesson. And read the words. Also, find the word first. ನಾನು ಇಲ್ಲಿ ಬರ್ದಿದ್ದೀನಿ, ಲೆಸನ್ ಅಲ್ಲಿಯೇ ಹುಡುಕ್ಬೇಕು. ಯು ಶುಡ್ ಫೈಂಡ್ ದಟ್. ಮ್ಯಾಮ್ ಅದೆಲ್ಲಿದೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ. ಐ ಡೋಂಟ್ ನೋ. I finished the lesson. Okay. Lesson number 2. Okay. Summer camp. You find these words in the lesson. Otherwise, underline it. Lesson will sit there. Underline mark. Pencil. Don't use the pen. Okay. Take pencil. Underline the words. Okay. This is today's session. Okay. I will end up this. See you in next class. Continue, madam. Yes, sir. Okay. I will continue in the next class. Take care. Okay. Bye.